ಏನಪ್ಪ ಸಡನ್ ಆಗಿ ಇಂಥ ಒಳ್ಳೆ ವ್ಯೂನ ತೋರಿಸ್ತಾ ಇದ್ದೀನಿ. ಸಮುದ್ರ ಇದೆ, ಒಳ್ಳೆ ಗ್ರೀನರಿ ಇದೆ, ಆ್ಯಂಡ್ ನಾವಿದ್ದೀವಿ ಆ್ಯಂಡ್ ಈ ಒಂದು ಗೋವಾನಲ್ಲಿ ಇದ್ದೀವಿ. ಯಾಕೆ ಅಂತಂದರೆ ಮಾರುತಿ ಸುಜುಕಿ ಅವರ ಒಂದು ಹೊಸ ಕ್ರಾಸ್ ಓವರ್ ಹ್ಯಾಚ್ ಬ್ಯಾಕ್ನ ರಿವ್ಯೂ ಮಾಡೋದಕ್ಕೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ರೈಸ್ಪಾಕ್ಕೆ. ದಿಸ್ ಇಸ್ ಭಾರದ್ವಾಜ್. ಅಂಡ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಮಾರುತಿ ಸುಜುಕಿನ ಫ್ರಾಂಕ್ಸ್. ಆ್ಯಂಡ್ ಈ ಒಂದು ಕಾರಲ್ಲಿ ಒಂದು ಆವಿಷ್ಕಾರ ಏನು ಅಂತಂದರೆ, ಅವರ ಒಂದು ಬೂಸ್ಟರ್ ಜೆಟ್ ಟರ್ಬೋ ಪೆಟ್ರೋಲ್ ಇಂಜಿನ್ ಏನಿತ್ತು ಅದನ್ನು ವಾಪಸ್ ತಂದಿದ್ದಾರೆ ಬಲೆನೋ RSನ ಆದಮೇಲೆ, ಆ್ಯಂಡ್ ಒಂದು BS6 ಫಾರ್ಮ್ಯಾಟಲ್ಲಿ. ಇವಾಗ ಈ ಒಂದು ಕಾರ್ನ ರಿವ್ಯೂ ಮಾಡ್ತಾ ಇದ್ದೀವಿ ಆ್ಯಂಡ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಈ ವಿಡಿಯೋನಲ್ಲಿ ಹೇಳ್ತೀನಿ. ಬನ್ನಿ ಶುರು ಮಾಡೋಣ. ಸೊ ಈ ಫ್ರಾಂಕ್ಸ್ನ ಡಿಸೈನ್, ಫೀಚರ್ಸ್ ಎಲ್ಲದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಇದರ ಒಂದು ಎಕ್ಸ್ಪೆಕ್ಟೆಡ್ ಪ್ರೈಸ್ ಆ್ಯಂಡ್ ಕಲರ್ ಆಪ್ಷನ್ಸ್, ವೇರಿಯಂಟ್ ಬಗ್ಗೆ ಎಲ್ಲ ಮಾತಾಡೋಣ. ಸ್ಟಾರ್ಟಿಂಗ್ ವಿತ್ ದ ಎಕ್ಸ್ಪೆಕ್ಟೆಡ್ ಪ್ರೈಸ್, ಈ ಒಂದು ಫ್ರಾಂಕ್ಸ್ ಏನಿದೆ ಬಲೆನೋ ಮತ್ತು ಬ್ರೆಜಾ ನಡುವೆ ಪ್ಲೇಸ್ ಆಗುತ್ತೆ ಆ್ಯಂಡ್ ಪ್ರೈಸಿಂಗ್ ಕೂಡ ಅದರ ನಡುವೆನೇ ಇರುತ್ತೆ. ಸೊ ಅರೌಂಡ್ 10 to 13 lakh ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಲಾಂಚ್ ಆದಾಗ ಈ ಮಂತಲ್ಲಿ ಲಾಂಚ್ ಆಗ್ಬೋದು ಇದು. ಆ್ಯಂಡ್ ಆಲ್ಸೋ ಇದರಲ್ಲಿ ನಿಮಗೆ 6 ವೇರಿಯಂಟ್ ಸಿಗುತ್ತೆ. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ಆಲ್ಫಾ ವೇರಿಯಂಟ್. ಆ್ಯಂಡ್ ಆಲ್ಫಾ ವೇರಿಯಂಟಲ್ಲಿ ನಿಮಗೆ ಆ ಒಂದು ಬೂಸ್ಟರ್ ಜೆಟ್ ಟರ್ಬೋ ಪೆಟ್ರೋಲ್ ಇಂಜಿನ್ ಏನಿದೆ ಅದು ಮಾತ್ರ ನಿಮಗೆ ಇದರಲ್ಲಿ ಸಿಗೋದು. 1.2 ಪೆಟ್ರೋಲ್ ಇಂಜಿನ್ ಇದೆ, ಅದು ನಿಮಗೆ ಸಿಗಲ್ಲ. ಆ್ಯಂಡ್ ಆಲ್ಸೋ ಕಲರ್ ಆಪ್ಷನ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನಿಮಗೆ 9 ಕಲರ್ ಆಪ್ಷನ್ಸ್ ಇದೆ, ಇನ್ಕ್ಲೂಡಿಂಗ್ ದಿಸ್ ನೆಕ್ಸಾ ಬ್ಲೂ. ಆ್ಯಂಡ್ ನಿಮಗೆ 3 ಡ್ಯುಯಲ್ ಟೋನ್ ಆಪ್ಷನ್ ಸಿಗುತ್ತೆ ಅದರಲ್ಲಿ. ಸೊ ಇದು ಎಲ್ಲ ಒಂದು ಕಲರ್ ಆಪ್ಷನ್ಸ್ ಬಗ್ಗೆ ಆಯಿತು. ಇವಾಗ ಡಿಸೈನ್ ಬಗ್ಗೆ ಶುರು ಮಾಡೋಣ. ಸೊ ಡಿಸೈನಿಂದ ಶುರು ಮಾಡ್ತಾ, ಇನ್ಫ್ಯಾಕ್ಟ್ ಡಿಸೈನ್ ಆ್ಯಂಡ್ ಫೀಚರ್ಸ್ ಎರಡರಿಂದ ಶುರು ಮಾಡ್ತಾ ನಿಮಗೆ ಬೇರೆ ಎಲ್ಲ ನೆಕ್ಸಾ ಕಾರ್ಸ್ ಏನಿದೆ ಅಥವಾ ಮಾರುತಿ ಸುಜುಕಿ ಕಾರ್ಸ್ ಏನಿದೆ ಅದನ್ನೆಲ್ಲನೂ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಈ ಒಂದು ಫ್ರಾಂಕ್ಸ್ನ ಮಾಡಿದ್ದಾರೆ ಅಂದ್ಕೊಂಡಿದ್ದೀನಿ. ಒಳ್ಳೆ ವಸ್ತುಗಳೇನಿದೆ ಆ ಕಾರಲ್ಲಿ ಅದನ್ನೆಲ್ಲ ತೊಗೊಂಡು ಒಂದು ಕಾರ್ನ ಡಿಸೈನ್ ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ಟಾರ್ಟಿಂಗ್ ವಿತ್ ಒಂದು ಫ್ರಂಟ್ ಆ್ಯಂಡ್ ಡಿಸೈನಿಂದ ಗ್ರ್ಯಾಂಡ್ ವಿಟಾರಾ ಇನ್ಸ್ಪೈರ್ಡ್ ಡಿಸೈನ್ ನಿಮಗೆ ಇದರಲ್ಲಿ ಖಂಡಿತ ಸಿಗುತ್ತೆ. ಇದೊಂದು ಕ್ರಾಸ್ ಓವರ್ ಹ್ಯಾಚ್ಬ್ಯಾಕ್ ಆಗಿರೋದ್ರಿಂದ ನಿಮಗೆ ಒಂದು ಸ್ಪೋರ್ಟಿ ಆ್ಯಂಡ್ ಮಸ್ಕ್ಯುಲರ್ ಲುಕ್ ಕೊಡಬೇಕಾಗುತ್ತೆ, ಅದನ್ನು ಮಾರುತಿ ಸುಜುಕಿ ಅವರು ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ವಿತ್ ಒಂದು ಕ್ರೋಮ್ ಬಾರ್ ಇದೆ ನಿಮಗೆ. ಈ ಒಂದು 3 pod DRL ಏನಿದೆ ಅದನ್ನ ಕನೆಕ್ಟ್ ಮಾಡ್ತಾ ಇದೆ. ಆ್ಯಂಡ್ ಒಂದು ಲಾರ್ಜ್ ಸುಜುಕಿ ಲೋಗೋ ಇದೆ. ಆ್ಯಂಡ್ ಒಂದು ಬ್ಲ್ಯಾಕ್ ಟಾಪ್ ಗ್ರಿಲ್ ಕೂಡ ಕೊಟ್ಟಿದ್ದಾರೆ. ಬಂಪರ್ಸಲ್ಲಿ ನಿಮಗೆ ಒಂದು LED ಹೆಡ್ ಲ್ಯಾಂಪ್ ಏನಿದೆ ಅದು ಪ್ಲೇಸ್ ಮಾಡಿದ್ದಾರೆ. ವೆರಿ SUV ಡಿಸೈನ್, ಒಂದು ಸ್ಪ್ಲಿಟ್ ಹೆಡ್ ಲ್ಯಾಂಪ್ ಕೊಡೋದು. ಆ್ಯಂಡ್ ಆಲ್ಸೋ ಡೌನ್ ಬಿಲೋ ದ ಬಂಪರ್ ಆಲ್ಸೋ ನಿಮಗೆ ಒಂದು ಡ್ಯುಯಲ್ ಟೋನೆಸ್ ಡಿಸೈನ್ ಇದೆ ಫಾರ್ ಅ ಸ್ಪೋರ್ಟಿ ಲುಕ್. ಸೊ ಅದ್ರ ಜೊತೆಗೆ ನಿಮಗೆ ಈ ಸ್ಪೋರ್ಟಿ ಜೊತೆಗೆ ಒಂದು ಸ್ಮಾರ್ಟ್ ಫೀಚರ್ ಕೂಡ ಇದೆ. ಯಾಕೆಂದರೆ ಇದರಲ್ಲಿ ಇವಾಗ ಈ ಸೆಗ್ಮೆಂಟಲ್ಲಿ ನಿಮಗೆ ಒಂದು ಕ್ಯಾಮ್ರಾ ಸಿಗುತ್ತೆ ಸುಜುಕಿ ಲೋಗೋ ಕೆಳಗಡೆ. ಆ್ಯಂಡ್ ORVM ಕ್ಯಾಮ್ರಾ ಏನಿದೆ ಮತ್ತು ರೇರ್ ಕ್ಯಾಮ್ರಾ ಏನಿದೆ ಅದನ್ನು ಎನೇಬಲ್ ಮಾಡ್ತಾ ಒಂದು 360 ಡಿಗ್ರಿ ಕ್ಯಾಮ್ರಾ ಫೀಚರ್ ಇದರಲ್ಲಿ ಕೊಟ್ಟಿದ್ದಾರೆ ಇವಾಗ ಈ ಸೆಗ್ಮೆಂಟಲ್ಲಿ, ವಿಚ್ ಇಸ್ ಅ ವೆರಿ ಗುಡ್ ಥಿಂಗ್. ಕೂಡೋಸ್ ಟು ಮಾರುತಿ ಫಾರ್ ದ್ಯಾಟ್. ಆ್ಯಂಡ್ ಫೈನಲಿ ಡಿಸೈನ್ ಬಗ್ಗೆ ಕಂಪ್ಲೀಟ್ ಮಾಡ್ತಾ ಫ್ರಂಟಲ್ಲಿ ನಿಮಗೆ ಒಂದು ವೆರಿ ಅಗ್ರೆಸಿವ್ ಹುಡ್ ಸಿಗುತ್ತೆ. ಬಲೆನೋ ಟೈಪ್ ಡಿಸೈನ್ ನೀವು ಇಲ್ಲಿ ನೋಡ್ಬೋದು. ಎರಡೂ ಕಡೆ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಲೈನ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ಮಧ್ಯದಲ್ಲಿ ಫ್ಲಾಟ್ ಹುಡ್ ಇದೆ. ಸರ್ಟನ್ಲಿ ಒಂದು ಕ್ರಾಸ್ ಓವರ್ಗೆ ಯಾವ ಥರ ಒಂದು ಫ್ರಂಟ್ ಎಂಡ್ ಬೇಕೋ ಅದನ್ನು ಖಂಡಿತ ಇದರಲ್ಲಿ ಕೊಟ್ಟಿದ್ದಾರೆ. ಇವಾಗ ಸೈಡ್ ಪ್ರೊಫೈಲ್ನಿಂದ ಶುರು ಮಾಡ್ತಾ ನೀವು ಇಲ್ಲಿ ಆಕ್ಚುಲಿ ನೋಡ್ಬೋದು ಅಲಾಯ್ ವೀಲ್ಸ್. ನಿಮಗೆ ಒಂದು 16 inch ಡ್ಯುಯಲ್ ಟೋನ್ ಅಲಾಯ್ ವೀಲ್ ಸಿಗುತ್ತೆ. ವೆರಿ ಸ್ಮಾರ್ಟ್ ಲುಕಿಂಗ್ ಅಲಾಯ್ ವೀಲ್ಸ್. ಆ್ಯಂಡ್ ಅಗ್ರೆಸಿವ್ ಲುಕ್ಗೆ ಸೈಡ್ ಪ್ರೊಫೈಲಲ್ಲಿ ನಿಮಗೆ ಆಲ್ ಅರೌಂಡ್ ಬಾಡಿ ಕ್ಲಾಡಿಂಗ್ ಬರುತ್ತೆ. ಆ್ಯಂಡ್ ಮಧ್ಯದಲ್ಲಿ ನಿಮಗೆ ಒಂದು ಸಿಲ್ವರ್ ಟ್ರಿಮ್ ಕೂಡ ಕೊಟ್ಟಿದ್ದಾರೆ ಆ ಕ್ಲಾಡಿಂಗಲ್ಲಿ ಫಾರ್ ಅ ಡ್ಯುಯಲ್ ಟೋನಿಶ್ ಕ್ರಾಸ್ ಓವರ್ ಲುಕ್. ಅದನ್ನೇ ನಿಮಗೆ ರೂಫ್ ರೈಲ್ಸಲ್ಲಿ ಕೂಡ ಕಂಟಿನ್ಯೂ ಮಾಡಿದರೆ ಒಂದು ಡ್ಯುಯಲ್ ಟೋನ್ ಡಿಸೈನ್ ಇದೆ. ಆ್ಯಂಡ್ ಒಂದು ವಿಂಡೋ ಲೈನ್ ಏನು ನೋಡ್ತಾ ಇದ್ದೀರಾ, ಇದು ವೆರಿ ಮಚ್ ರಿಮೈಂಡ್ಸ್ ಯು ಆಫ್ ದ ಬಲೆನೋ. ಬಟ್ ಎಲ್ಲಿ ಚೇಂಜ್ ಆಗುತ್ತೆ ಅಂತಂದರೆ ನಿಮಗೆ ರಿಯರ್ ಕ್ವಾರ್ಟರ್ ಪ್ಯಾನಲಲ್ಲಿ ಚೇಂಜ್ ಆಗುತ್ತೆ. ರಿಯರ್ ಕ್ವಾರ್ಟರ್ ಪ್ಯಾನಲ್ ಇನ್ನೂ ಸ್ಟೀಪ್ ಆಗೇ ಒಂದು ಏನದು ಆ್ಯಂಗಲ್ ಆಗಿದೆ. ಅದ್ರ ಜೊತೆಗೆ ನಿಮಗೆ ಒಂದು ಅಗ್ರೆಸಿವ್ ಲುಕ್ ಕೂಡ ಇದರಲ್ಲಿ ಕ್ರಿಯೇಟ್ ಆಗುತ್ತೆ ಕ್ರಾಸ್ ಓವರ್ ಹ್ಯಾಚ್ ಬ್ಯಾಕ್ಗೆ ಬೇಕಾಗಿರೋ ಥರ. ಸೊ ಅದ್ರ ಜೊತೆಗೆ ನಿಮಗೆ ಒಂದು ರೂಫ್ ಆ್ಯಂಡ್ ಸ್ಪಾಯ್ಲರ್ ಸಿಗುತ್ತೆ ಆ್ಯಂಡ್ ಶಾರ್ಕ್ ಪಿನ್ ಆಂಟೆನಾ ಸಿಗುತ್ತೆ ಅಗೇನ್ ಟು ಆ್ಯಡ್ ಟು ದ ಸ್ಪೋರ್ಟಿ ಟಚ್. ಬಟ್ ನೀವು ಇಲ್ಲಿ ನೋಡ್ಬೋದು ಒಂದು ಶಾರ್ಪ್ ಬ್ರೇಕ್ ಬೂಟ್ ಲಿಡ್ಡಿಂದನೂ ನಿಮಗೆ ಓವರ್ ಆಲ್ ಸ್ಪೋರ್ಟಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಇನ್ನು ರೇರ್ ಪ್ರೊಫೈಲ್ ಬಗ್ಗೆ ಮಾತಾಡ್ತಾ ನಿಮಗೆ ಈಗ ಟ್ರೆಂಡಲ್ಲಿ ನಡೀತಾ ಇರೋ ಒಂದು ಲೈಟ್ ಬಾರ್ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಒಂದು 3 part LED ಒಂದು ಟೈಲ್ ಲ್ಯಾಂಪ್ ಏನಿದೆ ಅದು ನೋಡೋಕ್ಕೆ ಸಿಗುತ್ತೆ. ಎಸ್ಪೆಷಲಿ ನೈಟ್ ಟೈಮಲ್ಲಿ ಈ ಒಂದು ಲೈಟ್ ಬಾರ್ ಮತ್ತು LED ಟೈಲ್ ಲ್ಯಾಂಪ್ ಲೈಟ್ ಅಪ್ ಆದಾಗ ಸಕ್ಕತ್ತಾಗಿ ಕಾಣುತ್ತೆ ರಿಯರ್ ಪ್ರೊಫೈಲು. ನನಗಂತೂ ಸಖತ್ ಇಷ್ಟ ಆಯಿತು ಇದು. ಆ್ಯಂಡ್ ನಿಮಗೆ ಫ್ರಾಂಕ್ಸ್ ಬ್ಯಾಡ್ಜಿಂಗ್ ನೋಡೋಕ್ಕೆ ಸಿಗುತ್ತೆ. ಸ್ಮಾರ್ಟ್ ಹೈಬ್ರಿಡ್ ಮಾರುತಿ ಸುಜುಕಿ ಬ್ಯಾಡ್ಜಿಂಗ್ ಏನಿದೆ ಅದು ನೋಡೋಕ್ಕೆ ಸಿಗುತ್ತೆ. ಒಂದು ಡ್ಯುಯಲ್ ಟೋನ್ ಬಂಪರ್ ಕೊಟ್ಟಿದ್ದಾರೆ ಅಗೇನ್ ಫಾರ್ ದ ಕ್ರಾಸ್ ಓವರ್ ಡಿಸೈನ್. ಸೊ ಅದ್ರ ಜೊತೆಗೆ ನಿಮಗೆ ರಿಯರ್ ಪಾರ್ಕಿಂಗ್ ಕ್ಯಾಮ್ರಾ, ಇದೆಲ್ಲದಿಂದ ರಿಯರ್ ಪ್ರೊಫೈಲು ಕೂಡ ತುಂಬ ಒಂದು ಅಗ್ರೆಸಿವ್ ಆ್ಯಂಡ್ ಸ್ಪೋರ್ಟಿ ಲುಕಿಂಗ್ ಒಂದು ಪ್ರೊಫೈಲ್ ಅಂತ ಹೇಳ್ತೀನಿ. ಬಟ್ ಇವಾಗ ಬೂಟ್ ಲಿಡ್ ಬಗ್ಗೆ ಮಾತಾಡೋಣ ಅಥವಾ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡೋಣ. ಸೊ ಇಲ್ಲಿ ನಿಮ್ಗೊಂದು ರಿಕ್ವೆಸ್ಟ್ ಆನ್ಸರ್ ಇದೆ, ಅದನ್ನು ಒತ್ತಿದ ತಕ್ಷಣ ಬೂಟ್ನ ನೀವು ಓಪನ್ ಮಾಡ್ಬೋದು. ವೆರಿ ಈಸಿ ಓಪನಿಂಗ್ ಬೂಟ್. ಸ್ಟಟ್ಸು ಆರಾಮಾಗಿ ನಿಮಗೆ ಓಪನ್ ಮಾಡುತ್ತೆ. ಬಟ್ ಒಂದೇನು ಅಂತಂದರೆ ಈ ಬೂಟ್ ಲಿಪ್ ಏನಿದೆ ತುಂಬ ಹೈ ಅಪ್ ಆಗಿದೆ. ಸೊ ನೀವು ಲಗೇಜ್ನ ಎತ್ತಿ ಒಳಗಡೆ ಇಡಬೇಕಾಗುತ್ತೆ, ಬಿಕಾಸ್ ತುಂಬ ಡೀಪ್ ಆಗಿದೆ ಬೂಟ್ ಇದು. ಆ ಒಂದು ಡೀಪ್ ಬೂಟಿಂದ ಅಡ್ವಾಂಟೇಜ್ ಏನು ಅಂತಂದರೆ ನಿಮಗೆ ಇದರಲ್ಲಿ 300 liters ಆಫ್ ಬೂಟ್ ಸ್ಪೇಸ್ ಇದೆ. ಆ್ಯಂಡ್ ರಿಯರ್ ಸೀಟ್ ಏನಿದೆ ಅದು 60-40 ಸ್ಪ್ಲಿಟ್ ಆಗಿದೆ. ಸೊ ಅದರಿಂದ ನೀವು ಬೂಟ್ ಸ್ಪೇಸ್ನ ಇನ್ಕ್ರೀಸ್ ಮಾಡ್ಕೊಳ್ಬೋದು. ಆರಾಮಾಗಿ 3 ಜನ ಹೋಗ್ತಾ ಇತ್ತು ಅಂತಂದರೆ ಇನ್ನೂ ಜಾಸ್ತಿ ಲಗೇಜ್ ಕ್ಯಾರಿ ಮಾಡ್ಬೋದು. ಇಲ್ಲ 5 ಜನ ಹೋಗ್ತಾ ಇತ್ತು ಅಂತಂದರೆ ಒಳ್ಳೆ ಅಮೌಂಟ್ ಆಫ್ ಲಗೇಜ್ ಇದರಲ್ಲಿ ನಿಮಗೆ ಸ್ಟೋರ್ ಮಾಡ್ಕೊಳ್ಬೋದು. ಸೊ ಇವಾಗ ಈ ಒಂದು ಬೂಟ್ನ ಕ್ಲೋಸ್ ಮಾಡಿ
ಇದರ ಒಂದು ಇಂಟೀರಿಯರ್ ಫೀಚರ್ಸ್ ಆ್ಯಂಡ್ ಡಿಸೈನ್ ಬಗ್ಗೆ ಹೋಗೋಣ. ಭಾಳಷ್ಟು ಸಿಮಿಲಾರಿಟಿಗಳಿದೆ, ಬಟ್ ಇವಾಗ ರಿಯರ್ ಸೀಟಿಂದ ಶುರು ಮಾಡೋಣ. ಇವಾಗ ಮಾರುತಿ ಸುಜುಕಿ ಫ್ರಾಂಕ್ಸ್ ಏನಿದೆ ಅದರ ಒಂದು ರೇರ್ ಸೀಟಲ್ಲಿ ಕೊಡೋಣ. ಫಸ್ಟ್ ಡೋರ್ ಓಪನ್ ಮಾಡಿ. ಇಲ್ಲಿ ಕೂತಿರುವಾಗ ಸ್ಪೇಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ಆ್ಯಕ್ಚುಲಿ ಬಲೆನೋಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಇದೊಂದು ಹೈಯರ್ ಪ್ರೊಫೈಲ್ ಆಗಿರೋದ್ರಿಂದ ಸೀಟ್ ಕೂತ್ಕೊಳ್ಳೋದಕ್ಕೆ ಅಂಡರ್ ಥೈ ಸಪೋರ್ಟ್ ಏನಿದೆ ಅದು ಆ್ಯಂಪಲ್ ಆಗಿದೆ. ಈ ಒಂದು ಸೆಗ್ಮೆಂಟ್ ಯಾವ ಥರ ಇರಬೇಕು ಆ ಥರ ಇದೆ. ಲೆಗ್ ಸ್ಪೇಸ್ ಏನಿದೆ ಅದು ಕೂಡ ನೀವು ಆರಾಮಾಗಿ ಟಕ್ ಇನ್ ಮಾಡ್ಕೊಳ್ಬೋದು ಸೀಟ್ ಕೆಳಗಡೆ, ಡ್ರೈವರ್ ಸೀಟ್ ಕೆಳಗಡೆ. ಆ್ಯಂಡ್ ಒಳ್ಳೆ ನೀ ರೂಮ್ ಕೂಡ ಇದೆ, ಒಳ್ಳೆ ಹೆಡ್ ರೂಮ್ ಕೂಡ ಇದೆ. ಶೋಲ್ಡರ್ ರೂಮ್ ಈಸ್ ಆಲ್ಸೋ ವೆರಿ ಗುಡ್. ಒಳ್ಳೆ ಒಂದು ವ್ಯೂಯಿಂಗ್ ಆ್ಯಂಗಲ್ ಸಿಗುತ್ತೆ ನಿಮಗೆ ಇಲ್ಲಿ. ಸೊ ಓವರ್ ಆಲ್ ಕಂಫರ್ಟಬಲ್ ಸ್ಪೇಸ್ ಡೆಫಿನೆಟ್ಲಿ. ಆ್ಯಂಡ್ 3 ಜನ ಕೂತ್ಕೊಳ್ಳೋರಿಗೆ ಇಲ್ಲಿ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಸಿಗುತ್ತೆ. ಸೊ ಆರಾಮಾಗಿ ಅವರು ರಿಕ್ಲೈನ್ ಮಾಡಿಕೊಂಡು ಟ್ರಾವೆಲ್ ಮಾಡ್ಬೋದು ಲಾಂಗ್ ಜರ್ನೀಸ್ಗೆ. ಆರ್ಮ್ ರೆಸ್ಟ್ ಕೊಡಬೇಕಾಗಿತ್ತು ಅಟ್ಲೀಸ್ಟ್ ಫಾರ್ ದ ಟಾಪ್ ಇನ್ ಮಾಡೆಲ್, ಕೊಟ್ಟಿದ್ರೆ ಚೆನ್ನಾಗಿರೋದು. ಆ್ಯಂಡ್ 3ನೇ ಜನ ಇಲ್ಲೇನು ಕೂತ್ಕೊತಾರೆ ಮಧ್ಯದಲ್ಲಿ, ಅವ್ರಿಗೆ ಟನಲ್ ಏನಿದೆ ಸ್ವಲ್ಪ ಮೇಲ್ಗಡೆ ಬಂದಿದೆ. ಸೊ ಕೂತ್ಕೊಳ್ಬೇಕಂದ್ರೆ ಲಾಂಗರ್ ಅವರ್ಸ್ ಸ್ವಲ್ಪ ತೊಂದರೆ ಆಗ್ಬೋದು. ಬಟ್ ಅದು ಬಿಡ್ತು ಅಂತಂದರೆ 3 ಜನ ಆರಾಮಾಗಿ ಕೂತ್ಕೊಳ್ಬೋದು. ಈ ಸೆಗ್ಮೆಂಟ್ಗೆ ಸ್ಪೇಸ್ ಯಾವ ಥರ ಇರಬೇಕೋ ಆ ಥರ ಖಂಡಿತ ಈ ಫ್ರಾಂಕ್ಸಲ್ಲಿ ನಿಮಗೆ ಸಿಗುತ್ತೆ. ಯಾವ ಥರದ ಕ್ರ್ಯಾಂಪ್ ಫೀಲ್ ಆಗಲ್ಲ ಇದರಲ್ಲಿ. ಆ್ಯಂಡ್ ಸ್ಪೀಕಿಂಗ್ ಆಫ್ ಕಂಫರ್ಟ್, ನಿಮಗೆ ಒಂದು ರಿಯರ್ AC ವೆಂಟ್ ಕೂಡ ಇದೆ ವಿತ್ ಬ್ಲೋವರ್ ಕಂಟ್ರೋಲ್. ಯಾವುದೇ ಥರದ ಟೆಂಪ್ರೇಚರ್ ಕಂಟ್ರೋಲ್ ಇಲ್ಲ. ಆ್ಯಂಡ್ 2 USB ಪೋರ್ಟ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ 1 ಕಬಿ ಹೋಲ್ ಕೂಡ ಇದೆ. ಅಕಸ್ಮಾತ್ ನಿಮ್ಮ ಫೋನ್ ಚಾರ್ಜ್ ಮಾಡ್ಕೊಳ್ಬೇಕು ಅಂದರೆ ಅಲ್ಲಿ ಚಾರ್ಜ್ ಮಾಡ್ಕೊಂಡು ಇಟ್ಕೊಳ್ಬೋದು. ಆ್ಯಂಡ್ 3 ಜನಕ್ಕೆ ಇಲ್ಲಿ 3 ಪಾಯಿಂಟ್ ಸೀಟ್ ಬೆಲ್ಟ್ ಸಿಗುತ್ತೆ. ಆಲ್ಸೋ ಈ ಒಂದು ಟಾಪ್ ಎಂಡ್ ಮಾಡಲಲ್ಲಿ ನಿಮಗೆ 6 ಏರ್ ಬ್ಯಾಗ್ ಸಿಗುತ್ತೆ. ಸೊ ಸೈಡ್ ಕರ್ಟನ್ ಏರ್ ಬ್ಯಾಗ್ಸ್ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಸೇಫ್ಟಿ ವೈಸ್ ಕೂಡ ಇಂಪ್ರೂವ್ ಮಾಡಿದ್ದಾರೆ ಈವನ್ ಫಾರ್ ರಿಯರ್ ಪ್ಯಾಸೆಂಜರ್ಸ್. ಬಟ್ ಇಲ್ಲಿ ಕೂತ್ಕೊಳ್ಳೋರಿಗೆ ಅಂದರೆ ಕೋ ಪ್ಯಾಸೆಂಜರ್ ಸೀಟ್ ಹಿಂದೆ ಕೂತ್ಕೊಳ್ಳೋರಿಗೆ ಸ್ವಲ್ಪ ಕಾಲಿಟ್ಕೊಳ್ಳೋಕ್ಕೆ ತೊಂದರೆ ಆಗ್ಬೋದು. ಯಾಕಂದರೆ ಇದೊಂದು ಮೈಲ್ಡ್ ಹೈಬ್ರಿಡ್ ಸಿಸ್ಟಮ್ ಆಗಿರೋದ್ರಿಂದ ಆ ಬ್ಯಾಟ್ರಿ ನಿಮಗೆ ಕೋ ಪ್ಯಾಸೆಂಜರ್ ಸೀಟ್ ಕೆಳಗಡೆ ಪ್ಲೇಸ್ ಮಾಡಿದ್ದಾರೆ. ಸೊ ಲೆಗ್ ರೂಮ್ ಅಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆಗ್ಬೋದು. ಅದು ಬಿಡ್ತು ಅಂತಂದರೆ ಓವರ್ ಆಲ್ ರಿಯರ್ ಸೀಟಲ್ಲಿ ಒಳ್ಳೆ ಕಂಫರ್ಟ್ ಸಿಗುತ್ತೆ ನಿಮಗೆ ಫ್ರಾಂಕ್ಸಲ್ಲಿ. ಸೊ ಇದಿಷ್ಟು ರಿಯರ್ ಸೀಟ್ ಬಗ್ಗೆ ಆಯಿತು. ಇವಾಗ ಫ್ರಂಟ್ ಸೀಟಲ್ಲಿ ಕೂತ್ಕೊಂಡು ಅಲ್ಲಿ ಯಾವ ಥರ ಫೀಚರ್ಸ್ ಆ್ಯಂಡ್ ಡಿಸೈನ್ ಇದೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾವು ಫ್ರಾಂಕ್ಸ್ ಬಲೆನೋ, ಯಾಕೆಂತಂದರೆ ಬಹಳಷ್ಟು ಪೀಸ್ಗಳೇನಿದೆ, ಡಿಸೈನ್ ಏನಿದೆ, ಫೀಚರ್ಸ್ಗಳಿದೆ ಅದೆಲ್ಲ ಆಲ್ಮೋಸ್ಟ್ ಬಾರೋ ಆಗಿದೆ ಬಲೆನೋಯಿಂದ. ಸೊ ಅದಕ್ಕೆ ಸಿಮಿಲರ್ ಕ್ಯಾಬಿನ್ ಲೇಔಟ್ ನಿಮಗೆ ಖಂಡಿತ ಸಿಗುತ್ತೆ ಇಲ್ಲಿ. ಈ ಒಂದು ಕ್ಯಾಬಿನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮುಂಚೆ ಲೆಟ್ ಮಿ ಸ್ಟಾರ್ಟ್ ದ ಕಾರ್ ಬಿಕಾಸ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಎಲ್ಲ ಸ್ವಲ್ಪ ಆನ್ ಆಗಲಿ. ಆ್ಯಂಡ್ ಇವಾಗ ನಿಮಗೆ ಇದರಲ್ಲಿ ಫೀಚರ್ಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ಇಲ್ಲಿ ಒಂದು 9 ಇಂಚ್ ಫ್ಲೋಟಿಂಗ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ, ಸೇಮ್ ಆಸ್ ದ ಬಲೆನೋ. ಸಿಂಗಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಸಿಗುತ್ತೆ. ಆ್ಯಂಡ್ ಕಂಟ್ರೋಲ್ಸ್ ಇಸ್ ಆಲ್ಸೋ ಸೇಮ್ ಆಸ್ ದ ಬಲೆನೋ. ಆ್ಯಂಡ್ ಒಂದು ಚಾರ್ಜಿಂಗ್ ಪ್ಯಾಡ್ ಸಿಗುತ್ತೆ ನಿಮಗೆ ಕೆಳಗಡೆ ವಿಚ್ ಇಸ್ ನಾಟ್ ಸೇಮ್ ಆಸ್ ದ ಬಲೆನೋ. ಆ್ಯಂಡ್ ಇಲ್ಲಿ ನಿಮಗೆ 12 ವೋಲ್ಟ್ ಸಾಕೆಟ್ ಸಿಗುತ್ತೆ, ಒಂದು USB ಪೋರ್ಟ್ ಸಿಗುತ್ತೆ ಫಾರ್ ಆಂಡ್ರಾಯ್ಡ್ ಆಪಲ್ ಕಾರ್ ಪ್ಲೇ. ಈ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲಿ ಸಪೋರ್ಟ್ ಮಾಡೋದಕ್ಕೆ ಕಪ್ ಹೋಲ್ಡರ್ಸ್ ಆ್ಯಂಡ್ ಸೆಂಟರ್ ಕಾನ್ಸೋಲ್ ಏನಿದೆ ಇಟ್ ಇಸ್ ಆಲ್ಸೋ ಇನ್ಸ್ಪೈರ್ಡ್ ಬೈ ದ ಬಲೆನೋ. ಇದೊಂದು ಆಟೋಮೆಟಿಕ್ ಆಗಿರೋದ್ರಿಂದ ನಿಮಗೆ ಆಟೋಮೆಟಿಕ್ ಗೇರ್ ಲಿವರ್ ನೋಡ್ಬೋದು. ಇದರಲ್ಲಿ ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಆಪ್ಷನ್ ಕೂಡ ಇದೆ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಒಂದು ಮ್ಯಾನ್ಯಲ್ ಪಾರ್ಕಿಂಗ್ ಬ್ರೇಕ್ ಇದೆ ಆ್ಯಂಡ್ ಒಂದು ಅಡ್ಜಸ್ಟಬಲ್ ಹ್ಯಾಂಡ್ ರೆಸ್ಟ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ ಫಾರ್ ದಿಸ್ ಸೆಗ್ಮೆಂಟ್, ವೆರಿ ಗುಡ್. ಬಟ್ ಅದನ್ನು ಓಪನ್ ಮಾಡ್ತು ಅಂದರೆ ನಿಮಗೆ ಒಂದು ಸ್ಮಾಲ್ ಸ್ಟೋರೇಜ್ ಸ್ಪೇಸ್ ಕೂಡ ಇಲ್ಲಿ ಸಿಗುತ್ತೆ. ಬಟ್ ಸ್ಟೋರೇಜ್ ಸ್ಪೇಸ್ ನಿಮ್ಮ ಬಗ್ಗೆ ಮಾತಾಡಬೇಕು ಅಂದರೆ ಒಳ್ಳೆ ಸ್ಟೋರೇಜ್ ಸ್ಪೇಸ್ ಇದೆ ಒಂದು ಡೋರ್ಸಲ್ಲಿ. ಆ್ಯಂಡ್ ನಿಮಗೆ ಒಂದು ಗ್ಲೋ ಬಾಕ್ಸ್ ಕೂಡ, ಕೂಲ್ ಗ್ಲೋ ಬಾಕ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಫೈನಲಿ ಓವರ್ ಆಲ್ ಡಿಸೈನ್ ಬಗ್ಗೆ ಮಾತಾಡಬೇಕು ಅಂತಂದರೆ ಒಂದು ವೆರಿ ಸ್ಪೋರ್ಟಿ ಆ್ಯಂಡ್ ಅಗ್ರೆಸಿವ್ ಡಿಸೈನ್ ನಿಮಗೆ ಇದರಲ್ಲಿ ಕೂಡ ನೋಡೋಕ್ಕೆ ಸಿಗುತ್ತೆ. ಐ ಫೀಲ್ ದ ಡ್ಯಾಶ್ ಬೋರ್ಡ್ ಇಸ್ ವೆರಿ ವೆಲ್ ಲೇಡ್ ಔಟ್, ಎಸ್ಪೆಷಲಿ ಈ ಒಂದು ಸ್ಟ್ಯಾಂಡಿಂಗ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಮತ್ತು ಡಿಫ್ರೆಂಟ್ ಲೇಯರ್ಸ್ ಆಫ್ ಡ್ಯಾಶ್ ಬೋರ್ಡ್ ಏನಿದೆ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಏನು ಮಿಸ್ಸಿಂಗ್ ಅನಿಸ್ತು ಅಂತಂದರೆ ಸ್ವಲ್ಪ ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಯೂಸ್ ಮಾಡ್ಬೋದಾಗಿತ್ತು ಫಾರ್ ಅ ಮೋರ್ ಪ್ರೀಮಿಯಂ ಲುಕ್ ದ್ಯಾನ್ ಬಲೆನೋ. ಆಲ್ಸೋ ಸ್ಪೀಕಿಂಗ್ ಆಫ್ ಸಾಫ್ಟ್ ಟಚ್ ಮೆಟೀರಿಯಲ್ಸ್, ನಿಮಗೆ ಡೋರಲ್ಲಿ ಏನಿದೆ ಅಲ್ಲಿ ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಕೂಡ ನೋಡ್ಬೋದು. ಒಂದು ಕಂಫರ್ಟಬಲ್ ಫೀಲಿಂಗ್ ಆ್ಯಂಡ್ ಪ್ರೀಮಿಯಂ ಫೀಲಿಂಗ್ ಬರುತ್ತೆ ಎವ್ರಿ ಟೈಮ್ ಯು ಓಪನ್ ದ ಡೋರ್. ಅದಾದಮೇಲೆ ನೀವು ಡ್ರೈವರ್ ಸೈಡ್ ಕಾನ್ಸಂಟ್ರೇಟ್ ಮಾಡ್ತು ಅಂತಂದರೆ ಇಲ್ಲಿ ನಿಮಗೆ ಸಿಮಿಲರ್ ಸ್ಟೇರಿಂಗ್ ವೀಲ್ ಸಿಗುತ್ತೆ, 3 ಸ್ಪೋಕ್ ಸ್ಟೇರಿಂಗ್ ವೀಲ್ ವಿತ್ ಡ್ಯೂಯಲ್ ಟೋನ್ ಡಿಸೈನ್. ಮೌಂಟೆಡ್ ಕಂಟ್ರೋಲ್ ಸೇಮ್ ಇದೆ, ಪ್ಯಾಡಲ್ ಶಿಫ್ಟರ್ಸ್ ಕೂಡ ಸೇಮ್ ಇದೆ. ಇನ್ಫ್ಯಾಕ್ಟ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ಸೇಮ್ ಇದೆ. ನಿಮಗೆ ಸೆಮಿ ಡಿಜಿಟಲ್ ಲೇಔಟ್ ಸಿಗುತ್ತೆ. ಸೊ ಲೆಫ್ಟ್ ಸೈಡಲ್ಲಿ ನಿಮಗೆ ಒಂದು ಟ್ಯಾಕೋಮೀಟರ್, ವೆರಿ ವೆಲ್ ಲೇಔಟ್ ಟ್ಯಾಕೋಮೀಟರ್. ಆ್ಯಂಡ್ ರೈಟ್ ಸೈಡಲ್ಲಿ ನಿಮಗೆ ಸ್ಪೀಡೋಮೀಟರ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ಮಧ್ಯದಲ್ಲಿ ನಿಮಗೆ ಒಂದು MID ಸ್ಕ್ರೀನ್ ಸಿಗುತ್ತೆ. ಅದರಲ್ಲಿ ನಿಮಗೆ ಆವರೇಜ್ ಫ್ಯೂಲ್ ಎಫಿಷಿಯನ್ಸಿ, ಡಿಸ್ಟೆನ್ಸ್ ಟು ಎಂಟಿ ಅದೆಲ್ಲನೂ ಇದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಬಟ್ ಇದೊಂದೇ ಸ್ಕ್ರೀನ್ ಅಲ್ಲ ಇರೋದು, ಇನ್ನೊಂದು ಸ್ಕ್ರೀನ್ ಇದೆ, ಅದು ಹೆಡ್ಸ್ ಅಪ್ ಡಿಸ್ಪ್ಲೇ. ಅದು ನಿಮಗೆ ಬಲೆನೋ ಇಂದ ಬಾರೋ ಮಾಡಿದ್ದಾರೆ. ಸೊ ಅದರಲ್ಲೂ ನಿಮಗೆ ಡಿಫ್ರೆಂಟ್ ಲೇಔಟ್ಸ್ ಇದೆ, ಒಳ್ಳೆ ರೀಡ್ ಔಟ್ ಸಿಗುತ್ತೆ. ಒನ್ ಆಫ್ ದ ವೆರಿ ಗುಡ್ ಲುಕಿಂಗ್ HUD ಡಿಸ್ಪ್ಲೇಸ್ ಇನ್ ಇಂಡಿಯಾ ರೈಟ್ ನಾವು. ಆ ಒಂದು ಹೆಡ್ಸ್ ಅಪ್ ಡಿಸ್ಪ್ಲೇ ನಿಮಗೆ ಬಹಳಷ್ಟು ಲೇಔಟ್ಗಳು ಕೂಡ ಇದೆ. ಸೊ ನೀವು ಚೂಸ್ ಮಾಡ್ಕೊಳ್ಬೋದು, ಕಸ್ಟಮೈಸ್ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡ್ತಾ ನಿಮಗೆ ನಾನು ಆಗಲೇ ಹೇಳಿದಂಗೆ ಆಂಡ್ರಾಯ್ಡ್ ಆಟೋ ಆಪಲ್ ಕಾರ್ ಪ್ಲೇ ಇದೆ. ಇವಾಗ ಆರ್ಕಮಿಸ್ ಸೌಂಡ್ ಸಿಸ್ಟಮ್ ಕೂಡ ಕ್ಯಾರಿ ಓವರ್ ಮಾಡಿದ್ದಾರೆ ಇದರಲ್ಲಿ. ಸೊ ಒಂದು ಒಳ್ಳೆ ಸೌಂಡ್ ಸಿಸ್ಟಮ್ ಕೂಡ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ಕನೆಕ್ಟೆಡ್ ಟೆಕ್ನಾಲಜಿ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಸುಜುಕಿ ಕನೆಕ್ಟ್ ಟೆಕ್ನಾಲಜಿ ನಿಮಗೆ ಸಿಗುತ್ತೆ. ಫೋನ್ನಿಂದ ನಿಮ್ಮ ಕಾರ್ನ ಪೇರ್ ಮಾಡಿಕೊಂಡು ಬಹಳಷ್ಟು ಇನ್ಫಾರ್ಮೇಷನ್ಗಳನ್ನ ನೀವು ತಿಳ್ಕೊಳ್ಬಹುದು. ಅದ್ರ ಜೊತೆ ನಿಮ್ಮ ಕಾರ್ನ ಫೀಚರ್ಸ್ ಕೂಡ ಕಂಟ್ರೋಲ್ ಮಾಡಬಹುದು ಇದರಲ್ಲಿ. ಸೊ ಆಲ್ ಇನ್ ಆಲ್ ಈ ಒಂದು ಫ್ರಾಂಕ್ಸ್ ಏನಿದೆ
ಬಲೆನೋ ಹೆಂಗೆ ಬೆಟರ್ ಪ್ಯಾಕೇಜ್ ಆಯಿತು ಹೊಸ ಬಲೆನೋ, ಅದೇ ಒಂದು ಪ್ಯಾಕೇಜ್ನ ನಿಮಗೆ ಈ ಫ್ರಾಂಕ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ಒಂದು ಸಿಮಿಲರ್ ಲೇಔಟ್ ನಿಮಗೆ ಸಿಗುತ್ತೆ, ಫೀಚರ್ ರಿಚ್ ಕ್ಯಾಬಿನ್ ಅಂತಾನು ಕೂಡ ಹೇಳ್ತೀನಿ. ಬಹಳಷ್ಟು ಫೀಚರ್ಸ್ ಗಳಿದೆ ವಿಚ್ ಇಸ್ ವೆರಿ ಸಿಮಿಲರ್ ಟು ಅದರ್ ನೆಕ್ಸಾ ಕಾರ್ಸ್. ಬಟ್ ಏನ್ ಸಿಮಿಲರ್ ಇಲ್ಲ ಅಂತಂದ್ರೆ ಇದರಲ್ಲಿ ಆ ಒಂದು ಬೂಸ್ಟರ್ ಜೆಟ್ ಇಂಜಿನ್ ಇವಾಗ ಈ ಕಾರಲ್ಲಿ ಇಂಟ್ರೊಡ್ಯೂಸ್ ಆಗಿದೆ. ಅಂಡ್ ಫೈನಲಿ ಇವಾಗ ಡ್ರೈವ್ ಮಾಡಿ ಯಾವ ತರ ಇದೆ ಆ ಒಂದು ಬೂಸ್ಟರ್ ಜೆಟ್ ಇಂಜಿನ್ ಅಂತ ಹೇಳ್ತೀನಿ. ಬನ್ನಿ ಒಂದು ಡ್ರೈವ್ ಹೋಗೋಣ. ಸೊ ಇವಾಗ ನಾವು ಫ್ರಾಂಕ್ಸ್ ನ ಓಡಿಸ್ತಾ ಇದೀವಿ. ನಾನಾಗ್ಲೇ ಹೇಳ್ದಂಗೆ ಇದೊಂದು ಟರ್ಬೋ ಪೆಟ್ರೋಲ್ ಇಂಜಿನ್ ಇವಾಗ ತಾನೇ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬಲೆನೋ RS ಅಲ್ಲಿ ಇತ್ತು, ಇವಾಗ ಇದನ್ನ BS6 ಫಾರ್ಮ್ಯಾಟ್ ಅಲ್ಲಿ ತಂದಿದ್ದಾರೆ. ಅಂಡ್ ಇದರ ಪವರ್ ಫಿಗರ್ಸ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಆ ಒಂದು ಇಂಜಿನ್ ನ ಕಂಪೇರ್ ಮಾಡ್ತು ಅಂತಂದ್ರೆ ಆಕ್ಚುಲಿ ಎಮಿಷನ್ ನಾರ್ಮ್ಸ್ ಏನೋ ಹೊಸ ಫಾಲೋ ಮಾಡ್ತಾ ಇದೆ, ಬಟ್ ಸ್ವಲ್ಪ ಟಾರ್ಕ್ ಕೂಡ ಕಡಿಮೆ ಆಗಿದೆ. 100 PS ಆಫ್ ಪವರ್ ಸೇಮ್ ಇದೆ, ಬಟ್ ಟಾರ್ಕ್ ಏನಿದೆ ಅದು 147 Nm ಇದೆ. ಓಲ್ಡರ್ ಮಾಡೆಲ್ ಅಲ್ಲಿ ನಿಮಗೆ ಅರೌಂಡ್ 150 ಇತ್ತು ಅನ್ಸುತ್ತೆ. ಸೊ ಇನ್ ಟರ್ಮ್ಸ್ ಆಫ್ ದಟ್ ಪವರ್ ಫಿಗರ್ಸ್ ಆ ಥರ ಏನು ಚೇಂಜ್ ಆಗಿಲ್ಲ. ಬಟ್ ಏನು ಅಂತಂದ್ರೆ ಓವರ್ ಆಲ್ ಇಂಜಿನ್ ಕ್ಯಾರೆಕ್ಟರಿಸ್ಟಿಕ್ ಖಂಡಿತ ಒಂದು ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ತೀನಿ. ಸೊ ಅದ್ರ ಬಗ್ಗೆ ಮಾತಾಡೋಣ ಇವಾಗ. ಸೊ ನಿಮ್ಗೆ ಆಕ್ಸಲರೇಷನ್ ಬೇಕು ಅಂತಂದ್ರೆ ನಿಧಾನಕ್ಕೆ ಈ ಥರ ಓಡಿಸ್ತಾ ಇತ್ತು ಅಂತಂದ್ರೆ ಆರಾಮಾಗಿ ಇಂಜಿನ್ ಹೋಗ್ತಾ ಇರುತ್ತೆ. ಬಟ್ ಇಫ್ ಯು ವಾಂಟ್ ಮ್ಯಾಸ್ ಥ್ರಾಟಲ್ ಫುಲ್ ಒತ್ತು ಅಂತಂದ್ರೆ ಒಂದು 2 ಗೇರ್ ಡೌನ್ ಆಗ್ಬಿಟ್ಟು ಆಮೇಲೆ ಫುಲ್ ಆಕ್ಸಲರೇಷನ್ ಕೊಡುತ್ತೆ ನಿಮಗೆ ಈ ಥರ. ಸೊ ಆ ಥರ ಹೋಯ್ತು ಅಂತಂದ್ರೆ ಇನ್ ಟರ್ಮ್ಸ್ ಆಫ್ ಟರ್ಬೋ ಪೆಟ್ರೋಲ್ ಪರ್ಫಾರ್ಮೆನ್ಸ್ ಯಾವ ಥರ ಬೇಕೋ ಅದು ನಿಮಗೆ ಖಂಡಿತ ಇಲ್ಲಿ ಸಿಗುತ್ತೆ. ವೆರಿ ಗುಡ್ ಪರ್ಫಾರ್ಮಿಂಗ್ ಇಂಜಿನ್ ಅಂತ ಹೇಳ್ತೀನಿ. ಮತ್ತೆ ಅದ್ರ ಜೊತೆಗೆ ನಿಮಗೆ ಟರ್ಬೋ ಪೆಟ್ರೋಲ್ ಇಂಜಿನ್ ಅಲ್ಲಿ ಏನು ಒಂಥರ ಲ್ಯಾಗ್ ಕಾಣಿಸುತ್ತೋ ಅದು ಈ ಒಂದು ಟಾರ್ಕ್ ಕನ್ವರ್ಟರ್ ಗೇರ್ ಬಾಕ್ಸ್ ನಿಂದ ಕಂಡಿರ್ಬೋದು ಹೊರತು ಈ ಒಂದು ಇಂಜಿನ್ ಇಂದ ಕಾಣಲ್ಲ. ಸ್ವಲ್ಪ ಈ ಟಾರ್ಕ್ ಕನ್ವರ್ಟರ್ ಗೇರ್ ಬಾಕ್ಸ್ ಲ್ಯಾಗ್ ಗಳಿರುತ್ತೆ. ಅಂಡ್ ನಿಮಗೆ ಒಂದು ಇಂಜಿನ್ ಟರ್ಬೋ ಪೆಟ್ರೋಲ್ ಇಂಜಿನ್ ಆಗಿರೋದು ಅದರಲ್ಲೂ ಕೂಡ ಸ್ವಲ್ಪ ಲ್ಯಾಗ್ ಇರುತ್ತೆ. ಸೊ ಅದೆರಡು ಸೇರಿ ನಿಮ್ಗೊಂದು ಸ್ವಲ್ಪ ಲ್ಯಾಗ್ ಅನ್ಸ್ಬೋದು ಅಟ್ ಟೈಮ್ಸ್. ಬಟ್ ನೀವು ಅಗೇನ್ ಒಂದು ಥ್ರಾಟಲ್ನ ಫುಲ್ಲು ಶಾರ್ಪ್ ಆಗಿ ಯೂಸ್ ಮಾಡ್ತು ಅಂತಂದ್ರೆ ಅಲ್ಲಿ ನಿಮಗೆ ಒಳ್ಳೆ ಪವರ್ ಡೆಲಿವರ್ ಮಾಡುತ್ತೆ ಅದು. ಸೊ ಅಲ್ಲಿ ನಿಮಗೆ ಯಾವುದೇ ಥರದ ತೊಂದರೆ ಆಗಲ್ಲ. ಮತ್ತೆ ಈ ಇಂಜಿನ್ ನ ಒಂದು ಮೈಲೇಜ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಟರ್ಬೋ ಪೆಟ್ರೋಲ್ ಇಂಜಿನ್ ಅಲ್ಲಿ ನಾರ್ಮಲಿ ಮೈಲೇಜ್ಗಳು ಏನಿರುತ್ತೆ ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಯಾಕೆಂತಂದ್ರೆ ಈ ಒಂದು ಇಂಜಿನ್ ಸ್ಮಾಲ್ ಕೆಪಾಸಿಟಿ ಇಂಜಿನ್ ಆಗಿರೋದ್ರಿಂದ ನೀವು ತುಂಬಾ ಒಂದು ಥ್ರಾಟಲ್ ಕೊಡ್ತಾ ಇತ್ತು ಅಂತಂದ್ರೆ ಅಲ್ಲಿ ನಿಮಗೆ ಮೈಲೇಜ್ ಡ್ರಾಪ್ ತುಂಬಾ ಆಗೇ ಆಗುತ್ತೆ. ಬಟ್ ನೀವು ನಿಧಾನ ಕೊಡಿಸ್ಕೊಂಡು ಒಂದು ಬ್ಯಾಲೆನ್ಸ್ ಡ್ರೈವ್ ಮಾಡ್ತಾ ಇತ್ತು ಅಂತಂದ್ರೆ ಅಲ್ಲಿ ನಿಮಗೆ ಒಳ್ಳೆ ಮೈಲೇಜ್ ಕೊಡುತ್ತೆ. ಸೊ ಅಕಾರ್ಡಿಂಗ್ ಟು ಮೀ ಸಮ್ವೇರ್ ಅರೌಂಡ್ 18 to 19 km/L ಕೊಡ್ಬೋದು. ಬಟ್ ಇನ್ನು ನಾವು ರಿಯಲ್ ವರ್ಲ್ಡ್ ಸಿನಾರಿಯೋಸ್ ಅಲ್ಲಿ ಟೆಸ್ಟ್ ಮಾಡಿಲ್ಲ. ಇದನ್ನ ಟೆಸ್ಟ್ ಮಾಡಾದ್ಮೇಲೆ ಒಂದು ಫಿಗರ್ಸ್ನ ಏನಿದೆ ಅದನ್ನ ನಿಮಗೆ ಖಂಡಿತ ಹೇಳ್ತೀವಿ. ಸೊ ಫಾರ್ ನೌ ಐ ಥಿಂಕ್ ಇಟ್ ಇಸ್ ಓಕೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಈ ಒಂದು ಕಾರ್ನ ಡ್ರೈವಿಂಗ್ ಡೈನಾಮಿಕ್ಸ್ ಬಗ್ಗೆ ಮಾತಾಡೋಣ. ದಟ್ ಇಸ್ ಸಸ್ಪೆನ್ಷನ್, ಬ್ರೇಕ್ ಅಂಡ್ ಸ್ಟೇರಿಂಗ್. ಸೊ ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಒಂದೇ ಮಾತಾಡಿ ಹೇಳ್ತೀನಿ, ಶಾಸಿ ಮತ್ತು ಸಸ್ಪೆನ್ಷನ್ ಮತ್ತು ಸೀಟ್ ಬ್ಯೂಟಿಫುಲ್ ಆಗಿದೆ. ನೀವು ಯಾವುದೇ ಥರದ ಒಂದು ರಫ್ ರೋಡ್ಸ್ ಅಲ್ಲಿ ಹೋಯ್ತು ಅಂದ್ರೂ ಒಳ್ಳೆ ಕಂಫರ್ಟೇಬಲ್ ರೈಡ್ ಕೊಡುತ್ತೆ. ನಾನು ಆಗಲೇ ಹೇಳಿದ್ದೀನಿ, ಈ ಗೋವಾನ ಓಡಿಸ್ತಾ ಇದ್ದೀನಿ, ಒಳ್ಳೊಳ್ಳೆ ಖರಾಬ್ ರೋಡ್ಗಳನ್ನೆಲ್ಲ ನಾನು ತೊಗೊಂಡೋಗಿದ್ದೀನಿ, ಒಳ್ಳೆ ಸ್ಪೀಡ್ಸ್ಗಳು ಕೂಡ ಮಾಡಿದ್ದೀನಿ. ಕಾರ್ ಸುಮ್ಮನೆ ಗ್ಲೈಡ್ ಆಗುತ್ತೆ ಇದ್ರ ಮೇಲೆ. ಆ ಥರ ಒಂದು ಒಳ್ಳೆ ರೈಡ್ ಕ್ವಾಲಿಟಿ ನಿಮಗೆ ಕೊಡುತ್ತೆ. ಸಖತ್ತಾಗಿದೆ ಸಸ್ಪೆನ್ಷನ್ನು, ನನಗಂತೂ ಸಖತ್ ಇಷ್ಟ ಆಯಿತು. ಸ್ವಲ್ಪ ಸ್ಟಿಫರ್ ಸೈಡ್ ಸೆಟಪ್ ಇದೆ. ಸೊ ಅದರಿಂದ ನಿಮಗೆ ಈ ಒಂದು ಪಾಟೋಲ್ಸ್ ಅದೆಲ್ಲನೂ ನಿಮಗೆ ಇದನ್ನ ಟ್ಯಾಕಲ್ ಮಾಡೋ ಒಂದು ಅಬಿಲಿಟಿ ಇದಕ್ಕೆ ಕೊಟ್ಟಿದೆ. ನೆಕ್ಸ್ಟ್ ಇದರಲ್ಲಿ ಏನು ಚೆನ್ನಾಗಿರ್ಬೋದಾಗಿತ್ತು ಅಂತಂದರೆ ಇದರ ಒಂದು ಸ್ಟೇರಿಂಗ್ ವೀಲ್ ತುಂಬಾ ಲೈಟ್ ಆಗಿದೆ. ಸ್ಟೇರಿಂಗ್ ವೀಲು ಸಿಟಿನಲ್ಲಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಏನಾಗುತ್ತೆ ಅಂದರೆ ಟ್ರಿಪಲ್ ಡಿಜಿಟ್ ಸ್ಪೀಡಲ್ಲಿ ಹೋದಾಗ ನಿಮಗೆ ಈ ಒಂದು ಸ್ಟೇರಿಂಗ್ ವೀಲ್ ಸ್ವಲ್ಪ ಇನ್ನೊಂಚೂರು ವೆಯ್ಟೆಡ್ ಆಗಿದ್ರೆ ಚೆನ್ನಾಗಿರೋದು. ಯಾಕಂದರೆ ಏನೋ ಒಂದು ಅನ್ನೆಸರಿ ಇನ್ಪುಟ್ ಇದ್ರೂ ಕಾರ್ ತೊಗೊಂಬಿಡುತ್ತೆ. ಆ ಒಂದು ಸ್ಪೀಡ್ಸಲ್ಲಿ ಅಷ್ಟು ಸೆನ್ಸಿಟಿವ್ ಸ್ಟೇರಿಂಗ್ ಇರಬಾರ್ದು, ಸ್ವಲ್ಪ ವೆಯ್ಟೆಡ್ ಆಗಿತ್ತು ಅಂತಂದರೆ ಚೆನ್ನಾಗಿರುತ್ತೆ. ಇನ್ ಟರ್ಮ್ಸ್ ಆಫ್ ಬ್ರೇಕಿಂಗ್ ಮುಂದೆ ನಿಮಗೆ ಡಿಸ್ಕ್ ಬ್ರೇಕ್ ಬರುತ್ತೆ, ಹಿಂದೆ ಡ್ರಮ್ ಬ್ರೇಕ್ ಬರುತ್ತೆ. ಇದೊಂದು ಲೈಟ್ ಕಾರ್ ಆ್ಯಂಡ್ ಈ ಲೈಟ್ ಕಾರ್ಗೆ ಜಾಸ್ತಿ ಸ್ಟಾಪಿಂಗ್ ಹಾರ್ಡ್ವೇರ್ ಅಂದರೆ ಬ್ರೇಕಿಂಗ್ ಹಾರ್ಡ್ವೇರ್ ಬೇಕಾಗಿಲ್ಲ. ಹಿಂದೆ ಡಿಸ್ಕ್ ಇಲ್ಲದೆ ಅಂದ್ರೆ ಪರವಾಗಿಲ್ಲ. ಬಟ್ ಸ್ಟಿಲ್ ನಿಮಗೆ ಬ್ರೇಕಿಂಗ್ ತುಂಬ ಚೆನ್ನಾಗಿದೆ, ಒಳ್ಳೆ ಇನಿಷಿಯಲ್ ಬೈಟ್ ಇದೆ. ಆ್ಯಂಡ್ ಪೆಡಲ್ ಟ್ರಾವೆಲ್ ಸ್ವಲ್ಪ ಜಾಸ್ತಿ ಇದೆ, ಬಟ್ ಒಳ್ಳೆ ಪ್ರೋಗ್ರೆಷನ್ ಕೂಡ ಇದರಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇನ್ ಟರ್ಮ್ಸ್ ಆಫ್ ಬ್ರೇಕಿಂಗ್ ಗುಡ್ ಅಂತ ಹೇಳ್ತೀನಿ. ಫೈನಲಿ ಸೇಫ್ಟಿ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಇದರ ಎನ್ವಿಎಸ್ ಲೆವೆಲ್ಸ್ ಬಗ್ಗೆ ಮಾತಾಡ್ತೀನಿ. ಸೊ ಎನ್ವಿಎಸ್ ಲೆವೆಲ್ಸ್ ಅಂದ್ರೆ ನಾಯ್ಸ್ ವೈಬ್ರೇಷನ್ ಹಾರ್ನೆಸ್ ಅಂತ. ಸೊ ಇವಾಗ ನಿಮ್ಮ ಹೊರಗಡೆ ಇರೋ ವಾತಾವರಣ ಏನಿದೆ ಅದು ಒಳಗಡೆ ಇದ್ದಾಗ ಯಾವ ಥರ ಬರುತ್ತೆ ಅಂತ. ಸೊ ಇಲ್ಲಿ ನಿಮಗೆ ಟಿಂಟೆಡ್ ಗ್ಲಾಸ್ ಸಿಗುತ್ತೆ ಆಕ್ಚುಲಿ ಸೈಡಲ್ಲಿ ನೋಡ್ತಾ ಇರಬೇಕು ಅಂತಂದ್ರೆ. ಬಟ್ ಇನ್ಸುಲೇಷನ್ ಏನಿದೆ ಇಂಜಿನ್ ಬೇಯಿಂದ ಕ್ಯಾಬಿನ್ಗೆ ಅದು ಇನ್ನೊಂಚೂರು ಬೆಟರ್ ಆಗಿರ್ಬೋದಾಗಿತ್ತು. ಯಾಕಂದ್ರೆ ಇದೊಂದು ಹೈ ರೇವಿಂಗ್ ಇಂಜಿನ್, 4,000 to 5,000 RPM ಅಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇಂಜಿನ್ ನಾಯ್ಸ್ ಹಂಗೆ ಒಳಗಡೆ ಬರುತ್ತೆ ಕ್ಯಾಬಿನಲ್ಲಿ. ಸೊ ಇದೊಂಚೂರು ಇನ್ನೂ ಬೆಟರ್ ಆಗಿತ್ತು ಅಂತಂದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿರೋದು. ಬಟ್ ಅದು ಬಿಡ್ತು ಅಂದ್ರೆ ಡೀಲ್ ಬ್ರೇಕರ್ ಅಂತ ನಾನೇನು ಹೇಳಕ್ ಹೋಗಲ್ಲ. ಸೊ ಫೈನಲಿ ಇವಾಗ ಸೇಫ್ಟಿ ಬಗ್ಗೆ ಮಾತಾಡೋಣ. ಆ್ಯಂಡ್ ಸೇಫ್ಟಿ ಬಗ್ಗೆ ಮಾತಾಡ್ತಾ ನಿಮಗೆ 6 ಏರ್ ಬ್ಯಾಗ್ ಸಿಗುತ್ತೆ, ಟ್ರಾಕ್ಷನ್ ಕಂಟ್ರೋಲ್ ಸಿಗುತ್ತೆ, 360 ಡಿಗ್ರಿ ಕ್ಯಾಮ್ರಾ ಸಿಗುತ್ತೆ, ಆ್ಯಂಡ್ ಹಿಲ್ ಹೋಲ್ಡ್ ಅಸಿಸ್ಟ್ ಸಿಗುತ್ತೆ. ಸೊ ಈ ಒಂದು ಕಾರಲ್ಲಿ ಆಕ್ಚುಲಿ ಒಳ್ಳೆ ಸೇಫ್ಟಿ ಫೀಚರ್ಸ್ಗಳು ಕೊಟ್ಟಿದ್ದಾರೆ, HOD ಡಿಸ್ಪ್ಲೇ ಜೊತೆಗೆ ಎಲ್ಲ. ಬಟ್ ಏನು ಅಂತಂದ್ರೆ ಇವಾಗಿನ ಟ್ರೆಂಡಲ್ಲಿ ಎಷ್ಟು ಗ್ಲೋಬಲ್ ಗನ್ ಕ್ಯಾಪ್ ರೇಟಿಂಗು ಅಂತೆಲ್ಲ ಕೇಳ್ತಾರೆ. ಸೊ ಅದು ಇನ್ನು ಟೆಸ್ಟ್ ಆಗಿಲ್ಲ ಇದರಲ್ಲಿ. ಬಟ್ ನಾನೇನು ಹೇಳ್ತೀನಿ ಅಂತಂದರೆ ಕ್ರ್ಯಾಶ್ ಆದಮೇಲೆ ಪ್ರೊಟೆಕ್ಟ್ ಮಾಡೋದಕ್ಕಿಂತ ಕ್ರ್ಯಾಶ್ ಮುಂಚೆ ಪ್ರೊಟೆಕ್ಟ್ ಮಾಡೋ ಫೀಚರ್ಸ್ ಏನಿರುತ್ತೆ ಆ ಕಾರಲ್ಲಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಫೀಚರ್ಸ್ಗಳು ಈ ಕಾರಲ್ಲಿ ಕೊಟ್ಟಿದ್ದಾರೆ. ಸೊ ಅದರಿಂದ ನಿಮ್ಗೆ ಏನಾಗುತ್ತೆ, 360 ಕ್ಯಾಮ್ರಾಯಿಂದ ನಿಮಗೆ ಯಾವುದೇ ಥರದ ಎಲ್ಲ ಕಡೆ ಒಳ್ಳೆ ವ್ಯೂ ಸಿಗುತ್ತೆ. ಸೊ ಅದರಿಂದ ನಿಮಗೆ ಅದು ಹೆಲ್ಪ್ ಆಗುತ್ತೆ. ಆ್ಯಂಡ್ ಹಿಲ್ ಹೋಲ್ಡ್ ಅಸಿಸ್ಟಿಂದ ನಿಮಗೆ ಕಾರ್ ಹೋಲ್ಡ್ ಆಗುತ್ತೆ. ಆ್ಯಂಡ್ ಈ ಥರ ಎಲ್ಲ ಫೀಚರ್ಸ್ಗಳೇನಿದೆ ಅದು ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಮಾಡುತ್ತೆ ಒಂದು ಸೇಫ್ ಡ್ರೈವಿಂಗಿಗೆ.
ಸೊ ಈಗ ನೀವು ನೋಡಿದ್ರಿ ನಮ್ಮ ಮಾರುತಿ ಸುಜುಕಿ ಫ್ರಾಂಕ್ಸ್ನ ರಿವ್ಯೂ. ಸೊ ಇದಕ್ಕೆ ಒಂದು 15,000 ಬುಕಿಂಗ್ಸ್ ಮೇಲೆ ಸಿಕ್ಕಿರೋದ್ರಿಂದ ಇನ್ನೊಂದು ಯಶಸ್ವಿ ಪ್ರಾಡಕ್ಟ್ ಆಗಿ ಮಾರುತಿ ಸುಜುಕಿ ಲೈನಪ್ಪಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಬಟ್ ನೀವು ಅಕಸ್ಮಾತ್ ಫ್ರಾಂಕ್ಸ್ನ ತೊಗೊಳ್ಬೇಕು ಅಂತಿದ್ರೆ ನಿಮ್ಮ ಒಂದು ಪರ್ಚೇಸ್ ರಿಕ್ವೈರ್ಮೆಂಟ್ ಏನಿದೆ ಅದಕ್ಕೆ ಫಿಟ್ ಆಗುತ್ತಾ ಇಲ್ವಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಕನ್ನಡ ರೆಸ್ಪಾಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿಸ್ ಇಸ್ ಭಾರದ್ವಾಜ್ ಆ್ಯಂಡ್ ದ್ಯಾಟ್ ಇಸ್ ದ ಮಾರುತಿ ಸುಜುಕಿ ಫ್ರಾಂಕ್ಸ್. ಇನ್ನೊಂದು ವಿಡಿಯೋ ಸಿಗೋಣ.